ನೋಡಯ್ಯ ಕ್ವಾಟೆ ಲಿಂಗವೇ ಬೆಳ್ಳಕ್ಕಿ ಜೋಡಿ ಕುಂತವೆ ಅಂಗೈಯಷ್ಟಗಲಾಗೂಡು ಆದ್ರೂನು ದರ್ಬಾರ್ ನೋಡು ಪ್ರೀತಿಲಿ ಲೋಕ ಮರ್ತವೆ. ಈ ಹಾಡನ್ನ ಹಾಡೋದಕ್ಕೆ ಬರ್ತಾ ಇದ್ದಾರೆ. ರಮ್ಯಾ ಆನ್ ಸ್ಟೇಜ್ ಪ್ಲೀಸ್. ನೋಡಯ್ಯ ಕ್ವಾಟೆ ಲಿಂಗವೇ ಬೆಳ್ಳಕ್ಕಿ ಜೋಡಿ ಕುಂತವೆ ಅಂಗೈಯಷ್ಟಗಲಾಗೂಡು ಆದ್ರೂನು ದರ್ಬಾರ್ ನೋಡು ಪ್ರೀತಿಲಿ ಲೋಕ ಮಾರ್ತವೆ. ನೋಡಯ್ಯ ಕ್ವಾಟೆ ಲಿಂಗವೇ ಬೆಳ್ಳಕ್ಕಿ ಜೋಡಿ ಕುಂತವೆ ನೋಡಯ್ಯ ಕ್ವಾಟೆ ಲಿಂಗವೇ. ಕಾಯೆಲ್ಲ ವಾಡೆಯಿಲ್ಲ ನೋಡು ಇವರ ಅರಮನೆ ರಾಜ ರಾಣಿ ಆಳು ಕಾಳು ಎಲ್ಲಾನು ಇವರೇ. ಸ್ವಾನೆ ಮಳೆಯೋ ಉರಿಯೋ ಬಿಸಿಲೋ ಏನೇ ಬಂದು ಜಗ್ಗಲ್ಲ ಅವಳಿಗೆ ಇವನೇ ಕೊಡೆಯಾಗವನೆ ಇವ್ರ್ ಬಿಟ್ಟು ಇವ್ರಿಗೆ ಯಾರಿಲ್ಲ. ನೋಡಯ್ಯ ಕ್ವಾಟೆ ಲಿಂಗವೇ ಬೆಳ್ಳಕ್ಕಿ ಜೋಡಿ ಕುಂತವೆ ಅಂಗೈಯಷ್ಟಗಲಾಗೂಡು ಆದ್ರೂನು ದರ್ಬಾರ್ ನೋಡು ಪ್ರೀತಿಲಿ ಲೋಕ ಮಾರ್ತವೆ. ನೋಡಯ್ಯ ಕ್ವಾಟೆ ಲಿಂಗವೇ ಬೆಳ್ಳಕ್ಕಿ ಜೋಡಿ ಕುಂತವೆ. ಪೆದ್ದು ಹೈದ ಮನ್ಸು ಸುತ್ತ ಸುಳ್ಳು ಹೇಳು ಪುಲ್ವಲ್ಲ ಸುಣ್ಣದ ನೀರ್ಗೂ ಗೋವಿನ ಹಾಂಗು ಯತ್ವಾಸ ಗೊತ್ತಿಲ್ಲ. ಇಕ್ಕಿ ಓದಿದೋಳು ಇವನ ಮನ್ಸು ಓದೋಳೆ ಕೋಗ್ಲೆ ಬಣ್ಣ ಆದ್ರೂ ಚಿನ್ನ ಅಂತ ಇವನ ಜೊತೆಗೌಳೆ. ನೋಡಯ್ಯ ಕ್ವಾಟೆ ಲಿಂಗವೇ ಬೆಳ್ಳಕ್ಕಿ ಜೋಡಿ ಕುಂತವೆ ಅಂಗೈಯಷ್ಟಗಲಾಗೂಡು ಆದ್ರೂನು ದರ್ಬಾರ್ ನೋಡು ಪ್ರೀತಿಲಿ ಲೋಕ ಮಾರ್ತವೆ. ನೋಡಯ್ಯ ಕ್ವಾಟೆ ಲಿಂಗವೇ ಬೆಳ್ಳಕ್ಕಿ ಜೋಡಿ ಕುಂತವೆ ನೋಡಯ್ಯ ಕ್ವಾಟೆ ಲಿಂಗವೇ. ರಮ್ಯಾ, ದುನಿಯಾ ಚಿತ್ರದ ಹಾಡು ಇದು ನನ್ನ ಫೇವ್ರೆಟ್ ಗೀತೆಗಳಲ್ಲಿ ಒಂದು ಗೀತೆ. ರೈಟ್, ಅರ್ಚನಾ ಮ್ಯಾಮ್. ತುಂಬ ಸುಂದರವಾದ ಗೀತೆ. ಪಲ್ಲವಿಯವರು ಅಷ್ಟೇ ಅದ್ಭುತವಾಗಿ ಹಾಡಿದ್ದಾರೆ ಕೂಡ. ನಿಮ್ಮ ಧ್ವನಿಗೆ ಹೇಳಿ ಮಾಡಿಸ್ದ ಹಾಗಿತ್ತು ಈ ಹಾಡು. ನನಗೆ ಇವ್ರ ಧ್ವನಿಯಲ್ಲಿ ಈ ಹಾಡನ್ನು ಕೇಳಿದ ಮೇಲೆ ಅಯ್ಯೋ ಚಲನಚಿತ್ರದಲ್ಲೂ ಇವ್ರದ್ದು ಹಾಡಿದಿದ್ರೆ ಚೆನ್ನಾಗಿರೋದು ಅಂತ ಅನಿಸೋಷ್ಟು ಚೆನ್ನಾಗಿ ಸೂಟ್ ಆಯಿತು. ತುಂಬ ಸುಂದರವಾಗಿ ಹಾಡಿದ್ರಮ್ಮ. ಥ್ಯಾಂಕ್ ಯು. ಅಲ್ಲೊಮ್ಮೆ ಇಲ್ಲೊಮ್ಮೆ ಒಂದೆರಡು ಮೂರು ಕಡೆ ಸ್ವಲ್ಪ ಶಾರ್ಪ್ ಆಗಿದ್ದುಂಟು. ಅದು ಬಿಟ್ಟರೆ ತುಂಬ ಚೆಂದ ಹಾಡಿದ್ರಿ. ಚರಣದಲ್ಲೆಲ್ಲ ಆ್ಯಕ್ಚುಲಿ ಉಸಿರು ತಗೊಳ್ಳೋಕ್ಕೆ ಜಾಗ ಕಮ್ಮಿ ಇದೆ. ಮತ್ತು ಆ ಸಂಗತಿಗಳನ್ನ ಮಾಡಿಕೊಂಡು ತಕ್ಷಣ ಮತ್ತೆ ನೆಕ್ಸ್ಟ್ ಲೈನ್ ತೊಗೋಬೇಕಾಗತ್ತೆ. ಅದನ್ನೆಲ್ಲ ತುಂಬ ಚೆನ್ನಾಗಿ ನೀಟಾಗಿ ನಿಭಾಯಿಸಿದ್ರಿ. ಹೀಗೆ ಅದ್ಭುತವಾಗಿ ಹಾಡ್ತಾ ಇರಿ. ಫೈನ್ ಟ್ಯೂನಿಂಗ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಫೋಕಸ್ ಮಾಡಿದ್ರೆ ಬರುತ್ತೆ ಅದು. ಗಾಡ್ ಬ್ಲೆಸ್ ಯು. ಥ್ಯಾಂಕ್ ಯು. ಥ್ಯಾಂಕ್ ಯು ಮ್ಯಾಮ್. ಮುನಿರಾಜು ಸರ್. ಎಷ್ಟು ಸೊಗಸಾದ ಸಂಗೀತ ಸಂಯೋಜನೆ ಅಲ್ವಾ. ಆ ಸಾಹಿತ್ಯಕ್ಕೆ ತಕ್ಕಂಥ ಸಂಗೀತ.
ನೀವು ಸ್ವಲ್ಪ ರಂಗಭೂಮಿ ಹಿನ್ನೆಲೆಯಿಂದ ಇರೋದ್ರಿಂದ ಅದನ್ನು ಭಾವನೆ ಕೊಟ್ಟು ಹಾಡ್ಲಿಕ್ಕೆ ಸಾಧ್ಯ ಆಯಿತು ಅಂತ ನನಗನ್ನಿಸ್ತು ಅಲ್ವಾ. ಅದನ್ನು ಅರ್ಥ ಮಾಡಿಕೊಂಡು ಚೆನ್ನಾಗಿ ಹಾಡಿದ್ರಿ. ಆಮೇಲೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದರೆ ಸಿನಿಮಾ ನೋಡಿರ್ತೀರಿ ನೀವು. ಸಿನಿಮಾ ನೋಡಿದ್ಮೇಲೆ ಇನ್ನಷ್ಟು ಆ ಪದಗಳ ಅರ್ಥ ಅದೆಲ್ಲ ಚೆನ್ನಾಗಿ ಅರ್ಥ ಆಗಿರುತ್ತೆ, ಚೆನ್ನಾಗಿ ಹಾಡ್ಲಿಕ್ಕೆ ಸಾಧ್ಯ ಆಗಿದೆ ಅಲ್ವಾ. ಸ್ವಾಮಿ ಮಳೆಯೋ ಉರಿಯೋ ಬಿಸಿಲೋ ಏನೇ ಬಂದ್ರು ಜಗ್ಗಲ್ಲ ಒಳಿಗೆ ಇವನೇ ಕೊಡೆಯಾದವನೇ ಇವ್ರ್ ಬಿಟ್ಟು ಇವ್ರಿಗೆ ಯಾರಿಲ್ಲ. ಆ ಪದಗಳ ಬಳಕೆ ತುಂಬ ಚೆನ್ನಾಗಿದೆ, ಎಷ್ಟು ನೇಟಿವಿಟಿ ಇದೆ ಅಲ್ವಾ. ದೇಸಿತನದ ಪದಗಳನ್ನು ಬಳಸಿ ಇಂಥ ಹಾಡುಗಳನ್ನೆಲ್ಲ ಕೆಲವು ಸರಿ ನನಗೆ ಅನಿಸ್ತಾ ಇರ್ತದೆ, ಈ ಸಿನಿಮಾ ಅಥವಾ ಯಾರೋ ಬರೆದಿಲ್ಲ ಅಂತ ಅಂದ್ಬಿಟ್ರೆ ಸುಮ್ಮನೆ ಹಾಗೇ ತೇಲ್ ಬಿಟ್ಬಿಟ್ರೆ ಇವೆಲ್ಲ ಜನಪದ ಸಾಹಿತ್ಯ ಥರನೇ ಯಾವುದೋ ಒಂದು ಪ್ರೇಮಗೀತೆ, ಜನಪದದ ಪ್ರೇಮಗೀತೆ ಅನ್ನೋ ಥರನೇ ಆಗಿಬಿಡ್ತವೆ ಅಷ್ಟೇ. ಭಾಳ ಚೆನ್ನಾಗಿ ಹಾಡ್ತೀಯಮ್ಮ, ಒಳ್ಳೇದಾಗಲಿ. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸರ್. ಹೆಂಗಲ್ ಸರ್? ರಮ್ಯಾ ಅವರೇ, ನಿಮ್ಮ ಕಂಠ ಹೇಳಿ ಮಾಡಿಸ್ತಾ ಇದೆ ಈ ಥರ ಗೀತೆಗಳಿಗೆ ವಿಶೇಷವಾಗಿ. ಆಮೇಲೆ ಹಾಡಿನಲ್ಲಿ ಕೋಗಿಲೆಗೂ ಒಂದು ರೀತಿ ವಿಶೇಷವಾದ ಬೆಲೆ ಕೊಟ್ರಿ. ಕೋಗಿಲೆ ಕಪ್ಪಿದ್ರು ಅದರ ಮಹತ್ವ ಹೆಚ್ಚಿಗೆ ಇದೆ ಅಂತೇಳಿ ಜೋಡಿ ಹಕ್ಕಿಗಳು ಆ ಕಂಠ ಏನೋ ಬಂತಲ್ಲ, ಕೋಗಿಲೆದು ಒಂದು ಕೋಗಿಲೆ ಕಪ್ಪಿದ್ರು ಅಂತ ಬಂತಲ್ಲ. ಕೋಗ್ಲೆ ಬಣ್ಣ ಆದ್ರೂ ಚಿನ್ನ. ಆದರೂ ಚಿನ್ನ ಅಂದರೆ ಯಾಕಂದ್ರೆ ನಾವು ಚಿನ್ನ ಆದ್ವಮ್ಮ, ನಾವು ಸ್ವಲ್ಪ ಕಪ್ಪ ಇದ್ವಲ್ಲ, ಹಂಗಾಗಿ ಖುಷಿ ಆಯಿತು, ಬೇರೆ ಇನ್ನೇನಿಲ್ಲ ಅಲ್ವಾ. ಆ ಹಾಡಲ್ಲಿ ಆ ಟ್ವಿಸ್ಟ್ ಇದೆಯಲ್ಲ, ನಮಗೆ ಖುಷಿ ಆಯಿತು. ಅದರಿಂದ ಚೆನ್ನಾಗಿ ಆಡಿದ್ರಿ. ಮತ್ತೆ ಕೇಳಬೇಕನ್ಸುತ್ತೆ ಈ ಥರ ಹಾಡುಗಳು ನಿಮ್ಮ ಕಂಠದಲ್ಲಿ. ಹಾಂ, ಥ್ಯಾಂಕ್ ಯು ಸರ್. ಧನ್ಯವಾದಗಳು. ಸೂಪರ್. ನಿಮಗೆ ನೆಕ್ಸ್ಟ್